ಕೇಶರಾಶಿ ಮೇಲೆ ಎಲ್ಲರಿಗೂ ಆಸೆ ಇರುತ್ತೆ. ಎಷ್ಟೋ ಜನ ತಮ್ಮ ಕೂದಲು ಚೆನ್ನಾಗಿರಬೇಕು ಅಂತ ಏನೇನು ಜೆಲ್ ಮನೆ ಔಷಧಿಗಳನ್ನು ಬಳಸ್ತಾರೆ. ಈ ನಡುವೆ ಕೂದಲು ಇಲ್ಲದವರಿಗೆ ಕೇಶರಾಶಿಯ ಬಗ್ಗೆ ತುಂಬಾನೇ ನೋವಿರುತ್ತೆ. ಅಂತವರ ಮುಖದಲ್ಲಿ ನಗು ಅರಳಿಸಿದ್ದು ಸೀಡ್ಸ್ ಆಫ್ ಹೋಪ್ ಸಂಸ್ಥೆ. ಪುತ್ತೂರಿನ ಮುಳಿಯ ಫೌಂಡೇಶನ್ ನಡೆಯಲ್ಲಿ ಸೀಡ್ಸ್ ಆಫ್ ಹೋಪ್ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದ್ದು, ನಿನ್ನೆ ಈ ಸಂಸ್ಥೆ ಮಹಿಳೆಯೊಬ್ಬರಿಗೆ ವಿಗ್ ನೀಡಿದೆ. ಸಂಸ್ಥೆಯಿಂದ ವಿಗ್ ಪಡೆದ ಮಹಿಳೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಕೂಡ ನೂರಾರು ವಿಗ್ ತಯಾರಿಸೋಕೆ ಸಿದ್ಧವಾಗಿರುವ ಈ ಸಂಸ್ಥೆಗೆ ಜನರ ಸಹಾಯ ಬೇಕು ಎಂದು ಮುಳಿಯ ಮುಖ್ಯಸ್ಥರಾದ ಕೇಶವ ಪ್ರಸಾದ್ ಮುಳಿಯ ಅವರು ಕೇಳಿಕೊಂಡಿದ್ದಾರೆ. ಮೇಡಮ್ಗೆ, ಅಣ್ಣನಿಗೆ ಮತ್ತು ಅವರ ಮಕ್ಕಳಿಗೆ ಎಲ್ಲ ನನಗೆ ಅವರು ತುಂಬ ನನ್ನನ್ನು ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಅದಕ್ಕಾಗಿ ನನ್ನ ಮನಸ್ಸು ಮನೆಯಲ್ಲಿ ಇಲ್ಲುವಾಗೆ ಮಾಡಿ. ನನ್ನ ಅಲ್ಲಿಯ ಸರಿ ಇಲ್ಲ, ನನ್ನ ಮಗಳು ಹೋಗೋದು ಬೇಡ ಅಂತ ಹೇಳಿ ತನ್ನೀರು ಹಾಕಿದ್ವಿ. ಮತ್ತು ಸಹ ನಾನು ಅವಳು 9 ತಿಂಗಳು ಬರ್ತೀಯಲ್ಲಿ ನೋಡಿ ಬಂದಿದ್ದೀವಿ. ಏರಿಗೆಗಾಗುವಾಗ ತುಂಬ ಕಷ್ಟ, ನೋವು ಪಡ್ತಾ ಇದ್ವಿ. ಎಂತಂದರೆ ನನಗೆ ಕನಸಲ್ಲಿ ಸಹ ಕಾಣ್ತಿತ್ತು, ಮಗಳೇ ನನ್ನ ಕಷ್ಟ ಎಷ್ಟು ನೋಡಿದ್ದೆ, ನಿನ್ನ ಅಪ್ಪ ಇಲ್ಲದ ಟೈಮಿಗೆ ನನ್ನನ್ನು ಕರ್ಕೊಂಡೋಗಿ ನನಗೆ ಆಗಿಬಿಟ್ಟು, ಅದರಿಂದ ಇಲ್ಲೆಲ್ಲ ಕರ್ಕೊಂಡೋಗಿ ನನ್ನನ್ನು ನನ್ನ ಮಗನ ಮೇಲೆ ಆಯಿತು. ಈಗ ಸಹ ನನಗೆ ಮಾನಸಿಕ ಕಾಯಿಲೆ ಅಂತ ದಿನಾಲು ಮಾತ್ರ ತಿಂತೀನಿ. ನನ್ನ ಮಗಳು ಇಲ್ಲದಿದ್ದರೆ ನಾನು ಭೂಮಿಯಲ್ಲಿ ಇಟ್ಟಿಲ್ಲ. ನನ್ನ ಮಗಳನ್ನು ಚೆಂದ ನೋಡಿದ್ದಾಳೆ, ಅವಳಿಗೆ ನಾನು ಎಷ್ಟೋ ದೇವರಲ್ಲಿ ಬೇಡ್ತೇನೆ ಅವಳು ಚೆನ್ನಾಗಿರ್ಬೇಕು. ಇನ್ನೂ ಸಹ ನನ್ನ ಕಷ್ಟಕ್ಕೆ ಅವಳು ತಾಯಿಯಲ್ಲಿ ಮತ್ತು ನನ್ನ ಅಳಿಯ ನನ್ನನ್ನು ದೂರನೇ ಮಾಡ್ತಾಳೆ. ನನ್ನ ಮಗಳು ನನ್ನನ್ನು ದೂರ ಮಾಡಿದ್ದಿಲ್ಲ, ಅವಳನ್ನು ದೇವರಂತ ಹೇಳಿ ನಂಬಿಕೊಂಡಿದ್ದೇನೆ. ನಾನು ಇಷ್ಟೋರಿಗೆ ನನ್ನ ಮಾತ್ರ ಮತ್ತು ನನಗೆ ಕೂದಲು ಮಕ್ಕಳೇ ಅಕ್ಕ ಎಲ್ಲರಿಗೆ ನಮಸ್ಕಾರ ಇರ್ತೇನೆ. ಧನ್ಯವಾದಗಳು ನಿಮಗೆ ಸಹ ಎಲ್ಲರಿಗೆ ಪ್ರೀತಿಯಿಂದ ನನಗೆ ಒಂದು ಕೂದಲು ಕೊಟ್ಟಿದ್ದೀರಾ, ತುಂಬ ನನ್ನ ಮನಸ್ಸಿಗೆ ಸಮಾಧಾನ ಆಗಿದೆ. ದೇವರು ನಿಮಗೆ ಒಳ್ಳೇದು ಮಾಡಲಿ. ಥ್ಯಾಂಕ್ಸ್, ಎಲ್ಲರಿಗೆ ಥ್ಯಾಂಕ್ಸ್. ನಮ್ಮ ಅಕ್ಕನಿಗೆ ಥ್ಯಾಂಕ್ಸ್ ಅಕ್ಕ, ನೀವು ನನ್ನನ್ನು ತುಂಬ ಚೆನ್ನಾಗಿ ನೋಡಿದ್ದೀರ. ಇಷ್ಟಕ್ಕೆ ನೀವು ನನ್ನನ್ನು ಇದು ಮುಳಿಯ ಫೌಂಡೇಶನ್ನಿಂದ ನಡೀತಾ ಇರುವಂತಹ ನಮ್ಮ ಮಕ್ಕಳು ನಡೆಸ್ತಾ ಇರುವಂತಹ ಸೀಡ್ಸ್ ಆಫ್ ಹೋಪ್ ವಿಷಯದ ಬಗ್ಗೆ ಎರಡು ಮಾತುಗಳು. ಸೀಡ್ಸ್ ಆಫ್ ಹೋಪ್ ಹೇರ್ ಫಾಲ್ ಆದ ಕೂದಲು ಉದುರಿದಂತಹ ಸಂತ್ರಸ್ತರಿಗೆ ಕೂದಲು ನೀಡುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆ ಮುಳಿಯ ಫೌಂಡೇಶನ್ನ ಅಂಡರ್ ಕೆಲಸ ಮಾಡ್ತಾ ಇದೆ. ಸೊ ಇಲ್ಲಿ ಮುಳಿಯ ಫೌಂಡೇಶನ್ನಿಂದ ನಾವು ನಿರಂತರವಾಗಿ ಕೂದಲು ಉದುರಿದಂತಹ ಸಂತ್ರಸ್ತರಿಗೆ ಕೂದಲನ್ನು ಪ್ರೊವೈಡ್ ಮಾಡುವಂತಹ ಒಂದು ಸೇವೆಯನ್ನು, ಮಾನವತಾ ಸೇವೆಯನ್ನು
ಮಾಡೋದರಲ್ಲಿ ಬದ್ಧರಾಗಿದ್ದೇವೆ. ಆರ್ ಜೆ ಸುಲೋಚನಾ ಮತ್ತು ತಂಡದವರು ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರಲ್ಲಿ ಯಾರು ಹೇರ್ ಡೊನೇಷನ್ ಮಾಡ್ತಾರೆ ಅವರಿಂದ ಹೇರನ್ನು ಪಡ್ಕೊಂಡು ಕೂದಲನ್ನು ಪಡ್ಕೊಂಡು ಅದನ್ನು ವಿಗ್ ಮಾಡಿಸಿ ಯಾರಿಗೆ ಅವಶ್ಯಕತೆ ಉಂಟೋ ಅವರಿಗೆ ಕೊಡಲಾಗ್ತದೆ. ಸುಮಾರು 8,000 to 10,000 rupees ಒಂದು ಕೂದಲನ್ನು ಒಂದು ವಿಗ್ಗನ್ನು ತಯಾರು ಮಾಡಲಿಕ್ಕೆ ಖರ್ಚು ಬರ್ತದೆ. ಸೊ ಅದನ್ನು ಮುಳಿಯ ಫೌಂಡೇಶನ್ನಿಂದ ಬರೆಸಿ ಈ ಒಂದು ವಿಗ್ ಡೊನೇಷನನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ನಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೇವೆ.